ನಿನ್ನನೇ ಸಿಂಹ ಜಯ ಸಿಂಹ ಪ್ರೀತೋದು ಎಂದು ನಿಮ್ಮನ್ನೇ ಸಿಂಹ ಜಯ ಸಿಂಹ ಸಿಂಹ ವಿಷಯಕ್ಕೆ ಯಾರಾದರೂ ಬಂದರೆ ಅವರ ರುಂಡ ಮುಂಡವನ್ನೇ ಚಂಡಾಡುವ ರುದ್ರ ತಾಂಡವ ನಾನು. ಈ ವಿಕ್ರಾಂತ್ ಗೌಡನ ಖಜಾನೆ ದಿನದಿಂದ ದಿನಕ್ಕೆ ತುಂಬುತ್ತಾ ಬರುತ್ತಿದೆ. ಇನ್ನು ಮುಂದೆ ಈ ಭೂಮಂಡಲವನ್ನೇ ಕಂಡುಕೊಳ್ಳಬಲ್ಲ ಈ ವಿಕ್ರಾಂತ್ ಗೌಡ ಪರಮೇಶ ಲೇ ಪರಮೇಶ, ಹೇಗೆ ನಡೆಯುತ್ತಿದೆ ನಮ್ಮ ಮಾರುಕಟ್ಟೆ ವ್ಯವಹಾರ? ಗೌಡ್ರ, ರೈತರು ಬೆಳೆದ ಮಾಲನ್ನು ಗೋಡನಾಗ ಇಟ್ಟಿ ನೋಡ್ರಿ. ಗೌಡ್ರ, ಗೋಡನ ಇಟ್ಟಿನ್ರಿ. ಅದನ್ನ ಎಲ್ಲಿ ಹೋಗಿ ಮಾರಾಕತ್ತಿ ಹೇಳಿ. ಗೌಡ್ರ, ರೈತರ ಮಾಲನ್ನು ಗೋಡನಾಗ ಇಟ್ಟಿನ್ರಿ. ಗೋಡನಾಗ ಇದು ಮಾಲು ಪುನಃ ಬಾಂಬೆ ಕಳ್ಸಿದ್ ಅಂದ್ರ ಹೆಚ್ಚಿನ ಲಾಭ ಆಕತ್ರಿ. ಗೌಡ್ರ, ಹೆಚ್ಚಿನ ಲಾಭ ಆಕತ್ರಿ. ಶಭಾಷ್ ಪರಮೇಶಿ, ಶಭಾಷ್. ಇದ್ದರೆ ಇರಬೇಕು ಚಾಣಾಕ್ಷತನ ಗುಮಾಸ್ತ. ಲೇ ಪರಮೇಶ, ಆ ಬಡ ರೈತರು ಬೆಳೆದ ಬೆಳೆ ಎಲ್ಲಿ? ಈ ವಿಕ್ರಾಂತ್ ಗೌಡನ ಕುತಂತ್ರ ಬುದ್ಧಿ ತೋರಿಸಿ ಆ ರೈತರಿಗೆ 3 ನಾಮ ಹಾಕಿ ಅವರ ಬೆಳೆದ ಬೆಳೆಯಲ್ಲಿ ಕೋಟಿ ಕೋಟಿ ಲಾಭ ಹೊಡೆಯುತ್ತಾನೆ ಈ ವಿಕ್ರಾಂತ್ ಗೌಡ. ಹೇಗಿದೆ ಈ ವಿಕ್ರಾಂತ್ ಗೌಡನ ಕುತಂತ್ರದ ಕಾರಾಸನ? ಪಗಾರ ಜಾಸ್ತಿ ಇದೇ ಕಡ್ತೀನಿ. ಸ್ವಲ್ಪ ಪಗಾರ ಸ್ವಲ್ಪ ಜಾಸ್ತಿ ಮಾಡಲ್ಲ. ಓಕೆ ಪರಮೇಶಿ, ಓಕೆ, ಚಿಂತೆ ಪಡಬೇಡ. ಇದೇ ತಿಂಗಳಿನಿಂದ ನಿನಗೆ 10,000 ಪೇಮೆಂಟ್ ಜಾಸ್ತಿ ಮಾಡುತ್ತೇನೆ. ಎಂಜಾಯ್ ಮಾಡು. ಗೌಡ್ರ, ನೀವು ಅಂದ ಮಾತಿಗೆ ಊರ್ ತುಂಬಾ ಉಳ್ಳಾಡಂಗಾತ ನೋಡ್ರಿ ಗೌಡ್ರ. ಯಾಕಂದ್ರ ನನ್ನ ಹಳೆ ಲವ್ವರು 5,000 ರೂಪಾಯಿ ಕೇಳ್ರಿ ಗೌಡ್ರ. ಇವತ್ತು ಸಂಜೆಕ್ ಹೋಗಿ ಬಾಯ ಬೇಸನ ಉಂಡಿಟ್ಟು ಕೈಯ ಬಾಳೆಹಣ್ಣು ಇಟ್ಟು ಕೊಟ್ಟು 5,000 ರೂಪಾಯಿ ಹಿಂತಲೆ ತಿರುಗಿ ಕದ ಹಾಕಿ ಒಕ್ಕಕ್ಕ ಮಾಡ್ತೀವಿ ನೋಡ್ರಿ ಗೌಡ್ರ. ಓಕೆ ಪರಮೇಶಿ, ಇದ್ರೆ ಅವು ನಮ್ಮ ನೆಮ್ಮದಿ ಆಗಿರ್ಬೇಕು. ಎಂಜಾಯ್. ನಮಸ್ಕಾರ ಶ್ರೀಮಂತ ಗೌಡ್ರಿಗೆ. ನಮಸ್ಕಾರ ನರಸಿಂಹ, ನಮಸ್ಕಾರ. ಬಂದ ವಿಷಯ ತಿಳಿಯಲಿಲ್ಲ ಗೌಡ್ರಿ. ನಮ್ಮಣ್ಣ ಶೇಂಗಾ ಮಾರಿದನ ಹಣ್ಣು ನಿನ್ನ ಮನೆಗೆ ಕೇಳಕ್ಕೆ ಬಂದ್ರೆ ಹಣ ಕೊಡದೆ ಬಾಯಿಗೆ ಬಂದ ಹಾಗೆ ಮಾತನಾಡಿ ಕಳಿಸಿದಲ್ಲ. ಯಾಕೆ ಯಾಕೆ ನನಗೆ ಯಾಕೆ ಅನ್ನುತ್ತೇನಲೇ ರಾಂಡಿಕೆ? ನಿನ್ನ ಅಣ್ಣ ಶಿವಶಂಕರ ಕೊಟ್ಟಿರುವ ದುಡ್ಡನ್ನು ತೆಗೆದುಕೊಂಡು ಹೋಗುವುದು ಬಿಟ್ಟು
ನನಗೆ ಬಾಯಿಗೆ ಬಂದಂತೆ ಮಾತನಾಡಿದ. ಅದಕ್ಕೆ ಮರಳಿ ಕಳಿಸಿಬಿಟ್ಟೆ. ಏ ಕ್ರಾಂತಗೌಡ, ನೀನು ಹಣ ನಮ್ಗೆ ಸುಮ್ಮನೆ ಕೊಡ್ತಾ ಇಲ್ಲ. ನಾವು ಕಷ್ಟಪಟ್ಟು ದುಡಿದ ಬೆಲೆಯನ್ನು ತೆಗೆದುಕೊಂಡು ಹಣ ಕೊಡ್ತಿರುವೆ. ಬೆಳೆಗೆ ತಕ್ಕಂತ ಬೆಲೆ ಕೊಟ್ಟರೆ ಸರಿ, ಎಲ್ಲದಂದರೆ ಎಲ್ಲವನ್ನು ಸುಮ್ಮನೆ ಬಿಡುವ ಮಾತೇಲೇ ಗೌಡ. ಲೇ ಬಡಕುನಿ, ನನ್ನ ವಿರುದ್ಧವೇ ಮಾತನಾಡುವಷ್ಟು ಧೈರ್ಯ ಬಂತೇನಲೇ ಹಲ್ಕೋ ನನ್ನ ಮಗನೇ. ಈ ಊರಿನಲ್ಲಿ ನಾನು ಹೇಳಿದ್ದೆ ವೇದವಾಕ್ಯ, ಹಾಡಿದ್ದೆ ಹಾರಾಟ. ಹಾರಾಟ ಹಾರಾಟ ನಿನ್ನ ಹಾರಾಟಕ್ಕೆ ಸಮರ್ಥ ಹೇಳಲು ಬಂದಿರುವೆ. ರೈತರ ಪರವಾಗಿ ರೊಚ್ಚಿಗೆದ್ದ ರೈತರ ಗೌಡ 70,000 ಬೆಲೆ ಬಾಳುವ ಹಣ ಬಳೆಯನ್ನು ಕೇವಲ 10,000 ಕೊಡಲಿ ಮಗನ. ಮರ್ಯಾದೆಯಿಂದ ಮರೆಯಲಿ ಮರ್ಯಾದೆ. ಈ ನರ್ಸಿನ ಉಗ್ರ ರೂಪ ತಾಳುವ ಮುನ್ನ ಹಣ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಈ ನರಸಿಂಹನ ಅರ್ಥವಾದ ಕೊಡಲಿಗೆ ನಿನ್ನ ರಕ್ತದ ರುಚಿ ಹಂಚಬೇಕಾಗುತ್ತದೆ. ಅಚ್ಚಾರ ರಕ್ತ ಹುಟ್ಟುವಾಗಲೇ ರಕ್ತದೊಂದಿಗೆ ಚೆಲ್ಲಾಟವಾಡಿ ಬೆಳೆದಿರುವ ನನ್ನ ರಕ್ತವನ್ನೇ ಚೆಲ್ಲುತ್ತೇನಲೇ ಹಲ್ಕ ನನ್ನ ಮಗನೇ. ಸುಮ್ಮನೆ ಇಲ್ಲಿಂದ ಹೋಗಿಬಿಡು. ನಿನಗಿನ್ನೂ ಈ ವಿಕ್ರಾಂತಗೋಣ ಅಟ್ಟಹಾಸದ ಬಗ್ಗೆ ಗೊತ್ತಿಲ್ಲ. ಕಾಲಿಟ್ಟರೆ ಕೆಂಗೆಟ್ಟ ಹುಲಿ. ಅಷ್ಟೇ ಯಾಕೆ, ನಿಮ್ಮಂತ ಬಡಕುನ್ನಿಗಳ ನೆತ್ತಿಯ ಮೇಲೆ ಕಾಲಿಟ್ಟು ರಾಜಿಸುವ ರಾಜಾವಲಿ. ಗೌಡ, ಸುಮ್ಮನೆ ಹೋಗೋದಕ್ಕೆ ನಾನೇನೋ ಬಳೆ ತೊಟ್ಟಿರುವ ಹೆಂಗಸು ಅಲ್ಲ. ನಿಮ್ಮಂತ ಪಾಪಿಯ ಲೋಕಕ್ಕೆ ಕ್ರಾಂತಿ ಕಟಕ ಹಿಡಿದು ಬಂದಿರುವ ಗಂಡಿದೆಯ ಬೊಂಡ ಎಂಟಿದೆಯ ಬಂಟ ಒಗ್ಗರ ನರಸಿಂಹಲೇಗೌಡ. ನಿಮ್ಮಂತ ಲೇಗೌಡ, ನಮ್ಮಂತ ರೈತರಿಂದಲೇ ನೀನು ಶ್ರೀಮಂತರಾಗಿದ್ದು. ಮುಗ್ಧ ರೈತರಿಗೆ ಮೋಸ ಮಾಡಿ ಅವರ ದುಡಿದ ಹಣದಲ್ಲಿ ಲಾಭವನ್ನು ಹಂಚಿಕೊಳ್ಳುವ ನಿನ್ನಂತ ಹಲ್ಕನ ಮಗಳೇ ಗೌಡ. ಕ್ರಾಂತಿಯ ಖಡ್ಗ ಲೇ ನರ್ಸ್ಯ, ನೀ ಕ್ರಾಂತಿ ಖಡ್ಗ ಹಿಡಿದ ಮಾತ್ರಕ್ಕೆ ತನ್ನ ಖಡ್ಗದಿಂದಲೇ ಹೈದರಾಲಿ ಸೈನ್ಯವನ್ನು ಸರ್ವನಾಶ ಮಾಡಿದ ಗಂಡುಗಲಿ ಮಾದಕರಿ ನಾಯಕನಾಗಲ್ಲ. ಅಷ್ಟೇ ಯಾಕೆ, ತನ್ನ ಖಡ್ಗದಿಂದಲೇ ಬ್ರಿಟಿಷರ್ ರುಂಡವನ್ನು ಚೆಂಡಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಾಗಲ್ಲ. ಅಷ್ಟೇ ಅಲ್ಲದೆ ತನ್ನ ಖಡ್ಗದಿಂದಲೇ ಮೊಘಲರ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡಿದ ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜ ಆಗಲ್ಲ. ಅಷ್ಟೇ ಆಕೆ ತನ್ನ ಖಡ್ಗದಿಂದಲೇ ಅಖಂಡ ಭಾರತವನ್ನು ಆಳಿದ ಕನ್ನಡಿಗರ ಕಣ್ಮಣಿ ಇಮ್ಮಡಿ ಪುಲಕೇಶಿ ಆಗಲ್ಲ. ಅದು ಈ ಕಲಿಯುಗದಲ್ಲಿ ನಡೆಯೋದೂ ಇಲ್ಲ. ಈ ದೌರ್ಜನ್ಯ ತುಂಬಿದ ನಾಡಿನಲ್ಲಿ ನಮ್ಮಂತ ಕಳನಾಯಕರದೇ ಕಾರ್ಬಾರ. ದೌರ್ಜನ್ಯ ರೈತ ಸುಮ್ಮನೆ ಇರೋಣ ಮಾತ್ರ ನಿನ್ನ ದೌರ್ಜನ್ಯ. ಗದ್ದು ಕೈಯಲ್ಲಿ ಐದ ಹಿಡಿದು ಸೋಕೆ ನಿಂತರೆ ನಿನ್ನಂತ ಕಟಕರು ಸರ್ವನಾಶ. ಆದರೆ ಇಂಥ ದುಷ್ಟರ ನಾಡಿನಲ್ಲಿ ರೈತನ ಗರ್ಜನೆ ಮಾಡಿದ್ರೆ ಮಾತ್ರ ಬೆಲೆ. ಈ ಸಾಮ್ರಾಜ್ಯ ಈ ರೈತನ ಕಾಲನೆ ತಪ್ಪಿಗೆ ಬಿದ್ರತೆ ಗೌಡ. ಇದು ಬೆವರ ಸುರಿಸುವ ರೈತನ ತಾಕತ್ತು. ರೈತ ಗರ್ಜನೆ ಲೇ ನರ್ಷ, ನೀನು ರೈತ, ನಾನು ಶ್ರೀಮಂತ. ನಾ ರೊಕ್ಕ ಕೊಡ್ತೀನಿ, ಅದು ನೀ ಸಾಲ ತಗೋತಿ. ಬಂದ್ ರೊಕ್ಕದಾಗ ಸಂಸಾರ ಮಾಡ್ತಿ. ಅದ ನಾನ ರೊಕ್ಕ ಕೊಡ್ಲಿಕ್ಕಂದ್ರ ಬೀದಿ ಹೆಣ ಹಾಕಿತ್ಲೇ ನಿನ್ನ ಸಂಸಾರ. ನನ್ನಿಂದಲೇ ನೀನೇ ಹೊರ್ತು ನಿನ್ನಿಂದ ಈ ಶ್ರೀಮಂತ ವಿಕ್ರಾಂತ ಗೌಡ ಅಲ್ಲ. ಏ ಗೌಡ, ನೀ ಏನು ಶ್ರೀಮಂತರ ಹತ್ತಿರ ದುಡ್ಡಿದೆ ಎಂದರೆ ದುಡ್ಡು ತಿನ್ನಲ್ಲ. ರೈತ ಬೆಳೆದ
ಅಕ್ಕಿ ಬೆಲೆನೇ ತಿನ್ನುತ್ತಾರೆ. ನೀನು ರೈತರಿಗೆ ಮೋಸ ಮಾಡಿ ಗಳಿಸಿದನವನ್ನು ನಾಯಿ ಮುಂದೆ ಹಾಕಿದರು ನಾಯಿ ತಿನ್ನಲ್ಲ. ನಮ್ಮಂತ ರೈತ ಬೆಳೆದ ಅಕ್ಕಿ ಬೆಲೆನೇ ತಿನ್ನುತ್ತದೆ. ಲೇ ಬಿಕಾರಿ ನನ್ನ ಮಗನೇ, ನನಗೆ ಬುದ್ಧಿ ಹೇಳುವಷ್ಟು ದೊಡ್ಡ ಮಹಾತ್ಮ ನೀನಾಗಬೇಡ. ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ರುಂಡ ಮುಂಡವನ್ನು ಚಂಡಾಡಿ ನನ್ನ ಹದ್ದುಗಳಿಗೆ ಹಾಕಿ ಬಿಡುತ್ತೇನೆ ಮಗನೇ, ಹುಷಾರ್. ಕತ್ತರಿಸಿ ಹಾಕಲು ನಾನೇನ ಕುರಿ ಅಲ್ಲ, ಸಿಂಹ, ನರಸಿಂಹ. ನಿಮ್ಮಂತ ರೈತ ದ್ರೋಹಿ ನನ್ನ ಮಕ್ಕಳಿಗೆ ರಾಗತ ಕೊಡುವ ರಾಣ ಬೇಟೆಗಾರ ಈ ನರಸಿಂಹ. ಹೇಗೌಡ, ಕೊನೆದಾಗಿ ಹೇಳ್ತೀನಿ ಕೇಳು. 20,000 ಹಣವನ್ನು ಮರ್ಯಾದೆಯಿಂದ ಕೊಟ್ಟರಿ ಸರಿ, ಇಲ್ಲದೇ ಇದ್ದರೆ ವಂಚನೆಯಿಂದ ನಡೆಸುತ್ತಿರುವ ನಿನ್ನ ಮಾರುಕಟ್ಟೆ ಅಂಗಡಿಗಳನ್ನು ಸರ್ವನಾಶ ಮಾಡಿ ಈ ನಿನ್ನ ಗುಂಡಾ ಸಾಮ್ರಾಜ್ಯಕ್ಕೆ ನಾ ಅಧಿಪತಿಯಾಗಿ ಮೆರಿಬೇಕಾಗುತ್ತದೆ. ಗೌಡ ಆಚಾರ. ಲೇ ನರ್ಷ, ನನ್ನ ಸಾಮ್ರಾಜ್ಯಕ್ಕೆ ನೀ ಕೈ ಹಾಕಿದ್ದೆ ನಿಜವಾದರೆ ನಿನ್ನ ದೇಹ ಮರಳಿ ಮನೆಗೆ ಹೋಗುವುದು ಮಗನೇ, ಎಚ್ಚರ. ಈ ವಿಕ್ರಾಂತ್ ಗೌಡ ಲಾಭವಿಲ್ಲದೆ ಯಾವ ಕೆಲಸವನ್ನೂ ಮಾಡಲಾರ. ಸುಮ್ಮನೆ ನನ್ನ ಜೊತೆ ವಾದ ಮಾಡದೆ ನಾ ಕೊಟ್ಟಿರುವ ಭಿಕ್ಷೆಯನ್ನು ತೆಗೆದುಕೊಂಡು ಹೋಗಿಬಿಡು. ಲೇ ಗೌಡ, ರೈತರಿಗೆ ಭಿಕ್ಷೆ ಕೊಡ್ತೀನಿ ಅಂತ ಹೊಗಳಿದರೆ ನಿನ್ನ ನಾಳೆಗೆಯನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕಾಗುತ್ತದೆ. ಎಚ್ಚರ. ಏಕಂತ್ರಿ ನನ್ನ ಮಗನೇ, ರೈತರನ್ನು ಕೀಳಾಗಿ ನೋಡುವೆ ಕಂತ್ರಿ. ಈ ಜಗತ್ತೇ ನಿಂತಿರುವ ನಮ್ಮಂತ ರೈತರಿಂದ ಹೊರತು ನಿನ್ನಂತ ದುಷ್ಟ ಜನರಿಂದ ಅಲ್ಲ. ನಾನು ಹೇಳಿದ ಮಾತಿನಿಂದ ತಿಳಿದುಕೊಂಡರೆ ಸರಿ, ಇಲ್ಲದೇ ಇದ್ದರೆ ಈ ರೈತ 3ನೇ ಕಣ್ಣು ತೆಗಿಬೇಕಾಗುತ್ತದೆ. ಎಚ್ಚರ. ಎಚ್ಚರ. ಲೇ ನರ್ಷ, ನೀನು 3ನೇ ಕಣ್ಣು ತೆಗೆಯೋದಕ್ಕೆ ನೀನೇನು ಪರಮಾತ್ಮನಲ್ಲ, ನೀನೊಬ್ಬ ಪರದೇಶಿ. ಅಧರ್ಮವೇ ನನ್ನ ತಂದೆ ತಾಯಿ ಎಂದು ಬೆಳೆದುಕೊಂಡಿರುವ ನನ್ನನ್ನು ಬದಲಾವಣೆ ಮಾಡಲು ನೀನೇ ಅಲ್ಲ, ನೀ ನಂಬಿರುವ ದೈವ ಬಂದರೂ ಬದಲಾವಣೆ ಮಾಡಲಾಗೋದಿಲ್ಲ. ವಿಕ್ರಾಂತ್ ಗೌಡ, ಇನ್ನು ಮುಂದೆ ರೈತ ಹಿಡಿಬೇಕಾಗುತ್ತದೆ ಕ್ರಾಂತಿ ಕಾಟಗ. ರೈತ ಸಿಡ್ದದ್ದ ಶ್ರೀಮಂತರೇ ಅಷ್ಟ ಅಲ್ಲ, ಶ್ರೀಮಂತರೇ ಅಷ್ಟ ಅಲ್ಲ, ಕಡಿವ ಹಾಕುವ ಧೈರ್ಯ ರೈತರಿಗಿದೆ. ಕಾಡಿಗೆ ಸಾವಿರಾರು ಸಿಂಹ, ವಿಧಾನಸೌಲಕ್ಕೆ 4 ಸಿಂಹ. ಈ ರೈತನ ಉಸಿರಿಗೆ ಒಂದೇ ಒಂದು ಸಿಂಹ, ಅದು ಈ ಉಗ್ರ ನರಸಿಂಹ. ಉಗ್ರ ನರಸಿಂಹ? ನಿನ್ನಂತ ಸಾವಿರಾರು ಸಿಂಹಗಳನ್ನು ನನ್ನ ಸಾಮ್ರಾಜ್ಯದಲ್ಲಿ ಸಾಕಿದ್ದೇನೆ. ನಾ ಹಾಕಿದ ಎಂಜಲನ್ನು ತಿಂದು ಬದುಕುತ್ತಿದ್ದಾವೆ. ಅಂತದರಲ್ಲಿ ನೀನ್ಯಾವ ಸಿಂಹ? ನೀನೊಂದು ಬಡ ಕುಣ್ಣಿ ಅಷ್ಟೇ. ನಿಮ್ಮಂತ ಮಲ ಏರಿದ ಆನೆಗಳನ್ನು ಹಿಂಬಾಲಿಸಿ ಬೇಟೆಯಾಡುವ ರಣ ಬೇಟೆಗಾರ ಈ ನರಸಿಂಹ. ನಿಮ್ಮಂತ ಸೊಕ್ಕಿನ ಮಕ್ಕಳಿಗೆ ಮೆಕ್ಕಿದ ಗಂಡು ಹುಲಿ ನಾನು. ನಿಮ್ಮಂತ ಗರ್ವದ ಜನರಿಗೆ ಪ್ರಾರ್ಥಿಸುವ ಗಂಡು ಹುಲಿ ಸೀಮೆ ಕೆರೆ ಹುಲಿ. ಲೇ ನರ್ಷ, ವಿಕ್ರಾಂತ್ ಗೌಡ ಒಂದು ತರ ವಿಷ ತುಂಬಿದ ಘಟ ಸಂತೆ ನಿನ್ನ ಜೀವನದುದ್ದಕ್ಕೂ ಹೆಡ ಎತ್ತಿದ ನಾಗನಾಗಿ ಕಾಡುತ್ತಾ ಇರುತ್ತಾನೆ ಮಗನೇ, ಎಚ್ಚರ. ಸರಪ ಹೇಳಿ ಎತ್ತಿದಾಗ ಗರುಡಕ್ಕೆ ಕರೆಸಿ ಕಣ್ಣು ಬಿಟ್ಟರೆ ಎತ್ತಿದ ಸರ್ಪ ಕೂಡ ಗರುಡನಿಗೆ ಶರಣಾಗಲೇಬೇಕು. ನಿನ್ನಂತ ದುಷ್ಟರೋಡಿಗೆ ರಕ್ತ ರೋಗಳುವ ನಿನ್ನಂತ ದುಷ್ಟರೋಡಿಗೆ ಕಾಲ ಕೆದರಿ ನಿಂತಿರುವೆ ಆ ವೀರಭದ್ರ ನಾವು ತರವಾಗಿ. ಲೇ ನರಸಿಂಹ, ಈ ಸರ್ಪದ ಮುಂದೆ ನಿನ್ನ ದರ್ಪವನ್ನು ತೋರಿಸಿದರೆ ಹೋಗುವುದು ಮಗನೇ ನಿನ್ನ ಪ್ರಾಣ. ಈ ವಿಕ್ರಾಂತ್ ಗೌಡನು ಎದುರು ಹಾಕಿಕೊಂಡು ಈ ಊರಿನಲ್ಲಿ ಇನ್ನು ಯಾರು ಬದುಕಿಲ್ಲ, ಬದುಕಿದ್ದು ಇತಿಹಾಸವೇ ಇಲ್ಲ. ಏ ಗೌಡ, ಅಂತದ್ರಲ್ಲಿ ನನ್ನನ್ನೇ ಎದುರು ಹಾಕಿಕೊಂಡು ಬಾಳುವಿಯ ಮಗನೇ, ನಾನು ನೋಡುವೆ. ಏ ಗೌಡ, ನೀನು ಹುಲಿನ ಇಲ್ಲ ಸಿಂಹನ ಮಗನ? ನಿನಗೆ ಅಂಜಿ ಬಾಳೋದಕ್ಕೆ? ಅಲ್ಲೋ ನರ್ಸಿವ, ಹಿಂಗೆ ಹಾಕಿದ್ರಿ ನಮ್ಮ ಸಾವುಕಾರು
ಸಮಾನ ಮಾಡೇನು ನಿನ್ನ ನೋಡ್ಲೆ ಇಲ್ಲಿ ಕೂತು ಬಿಡ್ತಾರ ಸುಮ್ಮ ಅವ್ರದ್ದು ಹೇಳತ್ತು ಅವ್ರು ಕೊಟ್ಟೊಟ್ಟು ರೊಕ್ಕ ತಗೊಂಡು ಹೋಗು ನರ್ಸವ ಲೇ ತಲೆ ಹಿಡ್ಕೊಂಡ ಮಗಳೇ ಹೆಂಜಲ ಹಣಕ್ಕಾಗಿ ಇಂಥ ಸೊಕ್ಕಿನ ಗೌಡರು ಸೇರಿ ರೈತರಿಗೆ ಮೋಸ ಮಾಡಲೇ ಬೇಕಾರಿ ಅನ್ನ ತಿನ್ನೋ ಕೈಗೆ ಹುಳ ಬಿದ್ದು ಸಾಹಿತ್ಯ ಲೇ ಗೌಡ ಕೊನೆದಾಗಿ ಹೇಳ್ತೀನಿ ಕೇಳು 20,000 ಹಣ ಮರದಿಂದ ಕೊಟ್ಟರೆ ಸರಿ ಎಲ್ಲದಿದ್ದರೆ ನಿನ್ನ ಚಂಡ ರುಂಡವನ್ನ ಚಂಡಾಡಿ ಬಿಡುವೆ ರುಂಡವನ್ನು ಚೆಂಡಾಡುವೆ ಏಯ್! ಲೇ ನರ್ಸ್ಯ ನಾನು ನಿನಗೆ 20,000 ದುಡ್ಡನ್ನು ಕೊಡುವುದೇ ಇಲ್ಲ ಅದೇನ್ ಮಾಡ್ಕೋತಿ ಮಾಡ್ಕೋಲಿ ಹಾಗಾದ್ರೆ ಮುಗಿತಿಲ್ಲ ಗೌಡ ನಿನ್ನ ಪ್ರಾಣದ ನಡ್ಸವ ಅಂತ ಕೆಲಸ ಮಾಡ್ಬೇಡಪ್ಪ ನೀನ್ ರೊಕ್ಕಲ್ಲ ನಮ್ಮ ಗೋಡ್ರು ಕೊಟ್ಟಾಟ ರೊಕ್ಕ ತಗೊಂಡು ನಿಮ್ಮ ಮನೆಗೆ ಹೋಗಪ್ಪ ನರ್ಸವ ಲೇ ಗೌಡ ಈ ಹಣ ಮೊದಲೇ ಕೊಟ್ರೆ ಇಷ್ಟೆಲ್ಲ ನನಗ ನಿನಗ ಜಿದ್ದಿ ನಡೀತಿರ್ಲಿಲ್ಲ ಗೌಡ ಲೇ ಗೌಡ ಶ್ರೀಮಂತಿಕೆ ಐತೆ ಅಂತ ಮೆರಿಬ್ಯಾಲೇ ಗೌಡ ನಿನ್ನಂತ ಶ್ರೀಮಂತನ ಹೊತ್ತಿ ಮೆರೆಸೋರು ನಾವೇ ಸಂದರ್ಭ ಬಂದ್ರೆ ನಿನ್ನಂತ ದುಷ್ಟ ಶ್ರೀಮಂತರ ಕಡ್ದು ಅಗ್ಸಿ ಬಾಕ್ಲು ಕಟ್ಟವನು ನಾನೇ ಲೇ ಗೌಡ ಲೇ ಪರಮೇಶ ಹತ್ತಲೇ ಒಂದು ಸೀಕ್ರೆಟ ಹುಡುಗುವ ರುದ್ರ ಶುನಿ ಶುನಿ ಶನಿಯವ ಶುನಿಯುವ ಭದ್ರ ರುದ್ರ ವೀರಭದ್ರ ರುದ್ರ ವೀರಭದ್ರ ಗಡಗಡ ಗಡಗಡ ಹುಡುಗುವ ರುದ್ರ ಶುನಿ ಶುನಿ ಶನಿಯುವ ಶುನಿಯುವ ಭದ್ರ ರುದ್ರ ವೀರಭದ್ರ ರುದ್ರ ವೀರಭದ್ರ ಹೋಗು ನರಸಿಂಹ ಹೋಗು ಆ ದೇವರು ನಿನ್ನ ಹಣೆಯ ಬರವನ್ನು ಅಷ್ಟೇ ಬರದಂತೆ ಕಾಣುತ್ತದೆ ಒಂದಲ್ಲ ಒಂದು ದಿನ ರೆಕ್ಕೆಗಳನ್ನು ಕತ್ತರಿಸಿ ನಿನ್ನ ಅತ್ತಿಗೆಯನ್ನು ಅತ್ಯಾಚಾರ ಮಾಡಿ ನಿನ್ನ ಅಣ್ಣನನ್ನು ಕೊಲೆ ಮಾಡಿ ನಿನ್ನ ಮನೆತನಕ್ಕೆ ನಾಂದಿಯಾಡದೆ ಇದ್ದರೆ ನನ್ನ ಹೆಸರು ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ ನಾಯಕ ವಿಕ್ರಾಂತ್ ಗೌಡನೇ ಅಲ್ಲ. ಲೇ ನರ್ಷ ಕೊನೆಯದಾಗಿ ನಿನಗೊಂದು ಮಾತು ಹೇಳ್ತೇನೆ ಕೇಳಿಸ್ಕೋ. ಈ ನಾಟಕದ ಧರ್ಮದ ಯುದ್ಧದಲ್ಲಿ ಗೆಲ್ಲೋದು ಧರ್ಮನೇ ಆಗಿರಬಹುದು, ಆದರೆ ಈ ನಾಟಕದ ಕೊನೆಯ ಪುಟದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ರಾರಾಜಿಸುವ ಅಧರ್ಮದ ಅಧಿಪತಿ ಈ ವಿಕ್ರಾಂತ್ ಗೌಡನೇ ಆಗಿರ್ತಾನೆ. ಗೌಡ್ರ ಹಣ ಕೊಡ್ಲಿಕ್ಕಂದ್ರ ಆದರೂ ಪರಮೇಶಿ ಅವನಿಗೆ 20,000 ದುಡ್ಡು ನೀನು ಕೊಡಬಾರದಿತ್ತು. ಗೌಡ್ರ ನಾ ಹಣ ಕೊಡ್ಲಿಕ್ಕಂದ್ರ ನಿಮ್ಮನ್ನ ಸಾಯಿಸೇ ಬಿಡ್ತಿದ್ದೇನ್ರಿ, ಅದಕ್ಕೆ ನಾ ಹಣ ಕೊಟ್ಟು ನೋಡ್ರಿ ಗೌಡ್ರ. ಇದನ್ನ ಸೇಡಿಗೆ ಸೇಡು ಇನ್ ತೀರ್ಸಲೇಬೇಕು ನೋಡ್ರಿ ಗೌಡ್ರ, ತೀರ್ಸಲೇಬೇಕ್ರಿ. ಓಕೆ ಪರಮೇಶ, ಅವನು ಪ್ರಾರಂಭ ಮಾಡಿದ್ದಾನೆ, ಅದಕ್ಕೆ ಅಂತ್ಯ ನಾನು ಆಡುವೆ. ಹಾವು ನಾಗರ ಹಾವು, ಹಾವು ನಾಗರ ಹಾವು. ಇರನ ಒಬ್ಬನವರು ನನಗೆ 500 ರೂಪಾಯಿ ಕಲಾಕಾಣಿಕೆ ನೀಡಿರ್ತಾರೆ, ಅವರಿಗೆ ಧನ್ಯವಾದಗಳು. ಇಲ್ಲ ಹೊಣೆಗಾರಕ್ಕ ಹಣೆ ಬರಹ ಬರೆಯುವ ಈರಾಯ್ದ, ನಿಮ್ಮ ಹಣೆ ಬರಹ ಬರೆಯುವ ಈರಾಯ್ದ. ಕಮಾನ್ ಕಮಾನ್ ಡೈರೆಕ್ಟರ್, ಇನ್ನಿ ಎಲ್ಲ ಬರ ಆಕ್ಟರ್, ಇಲ್ಲ ಹೊಣೆಗಾರಕ್ಕ
ನಿಮ್ಮನೆ ಬರಹ ಬರೆಯುವ ಈ ರಾಯ್ದ ನಿಮ್ಮನೆ ಬರಹ ಬರೆಯುವ ಈ ರಾಯ್ದ ಲಘುಗೆಂದು ಹಿಡಿಯಂಗಿಲ್ಲ ಕೆಂಪುಗುಂದು ಬೆಳಗಿಲ್ಲ ಲಘುಗಿಗೂ ಹಿಡಿಯಂಗಿಲ್ಲ ಜಾನ್ ಬಂದ್ರೆ ನಿಲ್ಲಂಗಿಲ್ಲ ಓಡಲೆ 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 ಕ್ರಾಂತಿ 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 ಕಿಡಿಯೋ ಪೀಸೆಸ್ ಪೀಸೆಸ್ ಕ್ರಾಂತಿ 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 ಕಿಡಿಯೋ ಪೀಸೆಸ್ ಪೀಸೆಸ್ ಜಂಬ ಬೇಡರಂಬ ಜಂಬ ಗಿಂಬ ಬೇಡರಂಬ ಜಂಬ ಬೇಡರಂಬ ಜಂಬ ಗಿಂಬ ಬೇಡರಂಬ ಮೂರು ಕಾಸಿನ ಕುದುರೆ ಹುಡಿ ಬಂದನ ಕುದುರೆ ಜಂಬ ಮಾಡಬೇಡಮ್ಮ ಭೂಮಿ ಮೇಲೆ ನಡೆಯಮ್ಮ ಭೂಮಿ ಮೇಲೆ ನಡೆಯಮ್ಮ ಹಸೂರ ಹತ್ತೋದು ಹಿಂದಲ್ಲ ಹತ್ತೋದು ಹರಿ ಮೂಗಿನಿಂದಲ್ಲ ಇದು ಯಾಕೋ ರಂಬಗೆ ನೋವುತ್ತೆ ಆಗಿಲ್ಲ ಜಂಬ ಬೇಡರಂಬ ಜಂಬ ಬೇಡರಂಬ ಗೋದಿ ಗೊಬ್ಬ ಗೆಲ್ಲೋನು ಗೋದಿ ಗೊಬ್ಬ ಈ ಜಿಂದಗಿ ಗೇಮು ಕಣೋ ಗೆಲ್ಲೋನವ ಬಂದ ಸಿಡಿಗುಂಡು ಬಂದ ಬೆಂಕಿಯ ಚೆಂಡು ಓಡಲೆ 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 ನಿಲ್ಲಂಗಿಲ್ಲ ಬಂದ್ರೆ ನಿಲ್ಲಂಗಿಲ್ಲ ಓಡಲೆ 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 ಸನಗ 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 ಬಂಡಿ ಸನಗ ದುನಿಯ ತಂದಿ ಇವನ ಹೆಸರು ಬಂಡಿ ಸನಗ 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 ಬಂಡಿ ಸನಗ ದುನಿಯ ತಂದಿ ಇವನ ಹೆಸರು ಬಂಡಿ ಸನಗ सिगरेट पियो तो मजा उरे नंबर का नीचे लड़की को मजा उरे कमर का नीचे ಹಕ್ಕಿಗೆ ಹಾರುವ ಆಸೆ ನವಿಲಿಗೆ ನರ್ತಿಸುವ ಆಸೆ ಕೋಗಿಲೆಗೆ ಕೂಗಿ ಹಾಡುವ ಆಸೆ ಆದರೆ ಈ ಮಾರ್ಥಾಂಡನಿಗೆ ಸವಿತಾಳ ಶೀಲದ ಮೇಲೆ ಆಸೆ ಇದೇ ಸರಿಯಾದ ಸಮಯ ಯಾರಿಲ್ಲದ ಸಮಯ ಸಾಧಿಸಿ ಒಂಚು ಹಾಕಿ ಬಂದಿರುವೆ ಸವಿತಾ ನಿನ್ನ ಯೌವನದ ಸುಖ ಅನುಭವಿಸಲೇ ಸವಿತಾ ಸವಿತಾ ಯಾರವರು? ಓಹೋ, ಮಾರ್ತಾಂಡ. ಮನೆಯಲ್ಲಿ ಯಾರಿಲ್ಲದ ಸಮಯದಲ್ಲಿ ಈ ರೀತಿ ಬಂದಿದೆಯಲ್ಲ, ನಿನ್ನದೇನು ಕೆಲಸ? ಮೊದಲು ಹೊರಟು ಹೋಗಿಲ್ಲಿಂದ. ಓ, ನನ್ನನ್ನು ಯಾರು ಎಂದು ಕೇಳುವಯ್ಯ ನೀನು? ನಾನ್ಯಾರೋ? ಸಪ್ತ ಸಾಗರವನ್ನು ದಾಟಿ ಸಪ್ತ ಸ್ವರಗಳ ತಂತಿಯನ್ನು ಮೀಟಿ ಸಪ್ತ ಷಟ್ಪದಿಗಳ ಮೇಟಿ ವಿದ್ಯೆ ಕಲಿತ ಸಪ್ತ ವರ್ಣದಂತೆ ಕಾಮಣ ಬಿಲ್ಲಿನಂತೆ ಸಪ್ತ ಹೆಣಗಳನ್ನು ಹೊತ್ತು ಬುಸುಗುಟ್ಟುವ ಕಾಳಿಂಗ ಸರ್ಪದಂತೆ ಸಪ್ತ ಸಮುದ್ರಾಲಯಲ್ಲಿ ಬೀಸುವ ಬಿರುಗಾಳಿಯಂತೆ ಅಟ್ಟಾಸದಿ ಮೆಟ್ಟಿ ಬರುವ ಈ ಗಜ ನಿಂತ ಪುಂಡ ಮಾರ್ತಾಂಡನ ಅರ್ಭಟವನ್ನು ತಡೆಯಲು ಯಾವ ನರಸೆತ್ತ ಸೆಂಡರಿಗೂ ಇಲ್ಲ ಈ ರಣರಂಗದಲ್ಲಿ. ಇಂಥ ನಟ ಭಯಂಕರಿಗೆ ಯಾರು ನೀ ಎಂದು ಕೇಳುವಯ್ಯ
ಚಿನ್ನಾಟದ ಚಿನ್ನಲ ಕೆಲಸ ಕೆಲಸ ಇದ್ದಲ್ಲೇ ಬಂದಿರುವೆ ಸವಿತಾ. ಬಹುದಿನದ ಭೇಟಿ ನನಗೆ ಸಿಗಬೇಕಾದರೆ ಸಮಯ ಸಾಧಿಸಿ ಬಂದಿರುವೆ. ನಿನ್ನ ಸುಂದರವಾದ ಶೀಲವನ್ನು ಈ ಮಾರ್ತಾಂಡ ಸವಿದು ನಿನ್ನ ನನ್ನ ಮನದಾಸೆಯನ್ನು ಈಡೇರಿಸಿಕೊಳ್ಳೋದಕ್ಕೆ ಬಂದಿರುವೆ. ಏ ಮಾರ್ಥಾಂಡ, ನನ್ನ ಮೈ ಕೈ ಮುಟ್ಟಿದೆ ನಿಜವಾದ್ರೆ ನಿನ್ನ ಪ್ರಾಣದ ಕುತ್ತು ನನ್ನ ಕೈಯಲ್ಲಿ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಇಲ್ಲೇ ಸವಿತಾ, ಜಡಿಗೆ ಮಲ್ಲಿಗೆ ಮುರಿದು ಮುಸ್ತ್ರ ಚಿಕ್ಕ ಹೆಣ್ಣು ಕಡೆ ನೀನು ನಿನಗೆ ಇಷ್ಟು ಸಾಕಿರ್ಬೇಕಾದೆ. ತೊಡೆ ತಟ್ಟಿ ಮೀಸೆ ತರೋ ಗಂಡು ಕಣೆ ನಾನು. ಇನ್ ನನಗೆ ಎಷ್ಟಿರಬೇಡ. ಬೊಮ್ಮಾಲೆ ಎಂತ ಬೊಮ್ಮಾಲೆ, పింద బండై మరి మాణికొచ్చింది. నాకలు తీచి వయస్సునిచ్చింది. కొంచెగా నెలపోతూ నీ సారం మొత్తం పెంచాయాలే. రప్పిస్తా నిన్న కథల వాలిక రప్పిస్తా. నీకు సొక్క ನನ್ನ ಸಂಪಿಗೆ ಸಮಾಜದಲ್ಲಿ ಕುಳ್ಳ ಪೆಟ್ಟಿನ ನಿನ್ನ ವಾದಲ ಬೊಮ್ಮಲೆ ವಾದಲ. ಲೇ ಸವಿತಾ, ಓ ಯಮ ಬಂದರು ಈ ಮಾರ್ತಾಂಡನ ಪ್ರಾಣ ಮುಟ್ಟೋಕೆ ಆಗಲ್ಲ. ಹರಕು ಬಟ್ಟಿಯಲ್ಲಿ ಅಡಗಿದ ನನ್ನ ಯೌವನ ನನ್ನ ಕಣ್ಣಿಗೆ ತಂಪು, ಮನಸ್ಸಿಗೆ ಇಂಪು ಮೂಡಿದೆ. ಇಂದು ನಿನ್ನ ಶೀಲ ಈ ಮಾರ್ತಾಂಡನ ಪಾಲಾದಾಗಲೇ ಈ ನನ್ನ ಮನಕ್ಕೆ ಶಾಂತಿ. ನೀನು ಶೀಲ ಕಳೆದುಕೊಂಡು ಸೂಳೆಯಾಗಿ ಬಾಳಬೇಕು. ಒಂದು ಇಲ್ಲ ಸತ್ತು ಹೋಗಲೇಬೇಕು. ಏ ಮಾರ್ಥಾಂಡ, ಹುಚ್ಚರಂತೆ ಕೊನೆಯ ನಿನ್ನ ಕೆಟ್ಟ ಶರೀರವನ್ನು ಕೊಚ್ಚಿ ಹಾಕುವೆ. ಕಿತ್ತೂರು ರಾಣಿ ಚೆನ್ನಮ್ಮನ ಅವತಾರ ತಾಳಿ. ಲೇಚಿನ 4 ಗೋಡೆಗಳ ಮಧ್ಯೆ ನನ್ನ ಭಾವಚಿತ್ರವನ್ನು ನೇತಾಕಿ ನನ್ನ ಭಾವಚಿತ್ರಕ್ಕೆ ಗುಂಡಿಟ್ಟು ಹೊಡಿತೇನೆ ಎಂದು ಹೇಳುವ ಧೈರ್ಯ ಯಾವ ಗಂಡಸಿಗೂ ಇಲ್ಲ. ಅಂತದ್ರಲ್ಲಿ ನೀನೊಂದು ಹೆಣ್ಣು ಕಣೆ, ಇನ್ನೀ ಏನ್ ಮಾಡ್ಕೋತೀಯ? ಲೇ ಸಕ್ಕಿನ ಹೇಳಿ, ನೀ ಯಾರ ಅವತಾರ ಎತ್ತಿ ಬಂದರು ಈ ಮಾರ್ತಾಂಡನ ಕೈಯಿಂದ ಆ ನಿನ್ನ ಸುಂದರವಾದ ಶೀಲವನ್ನು ಈ ಮಾರ್ತಾಂಡ ಸವಿದನ್ನು ನೋಡಿ ನಿನ್ನಿಂದ ಅಲ್ಲ ಆ ಯಮ ಬಂದರು ತಪ್ಪಿಸಲು ಸಾಧ್ಯವಿಲ್ಲ. ಸುಮ್ಮನೆ ಹಠ ಮಾಡಬಡ್ಚಿನ. ಹೆಣ್ಣಿಗೆ ಹಠ ಜಾಸ್ತಿ ಆದ್ರೆ ಗಂಡಿಗೆ ಚಟ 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 ಜಾಸ್ತಿ ಆಗುತ್ತದೆ. ಸುಮ್ಮನೆ ನನ್ನ ಕಾಮಕ್ಕೆ ತೃಪ್ತಿ ಕೊಟ್ಟು ನನ್ನ ಬೆವರಿನ ಹನಿ ನಿನ್ನ ಮೈ ಮುಟ್ಟಲೇಬೇಕು. ಬಾರಲೇ ಬಾ. ಹೊರಗೆ ಹುಸಿನಾಡಿತು ಆಸೆಗೆ ಭ್ರೂಣ, ಹೊಡೆಯಿತು ಗಾನ, ಹೊಡೆಯಿತು ಬೆಳೆಯಿತು ಹುಟ್ಟಿನ ಮಾತೊಂದ. ಪ್ರೀತೆ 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 ನನ್ನೇ ಪ್ರೀತೆ ಹಾರಾಟ ಪ್ರೀತೆ
ಪ್ರೀತಿ ಮುದ್ದಾದ ಪ್ರೀತಿ ಅನ್ನರಸಿ ಪ್ರೀತಿ ಮಗು ಅಂತ ಪ್ರೀತಿ ಹೋಗಿರಣ ಹೋಗಿರಣ ಈ ನನ್ನ ಪ್ರೀತಿ ಕಿರಣ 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 ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನ ಪ್ರೀತಿ ಮುತ್ತು ಬಿಚ್ಚಿ ನನ್ನ ಪ್ರೀತಿ ನಿನ್ನೊಂದಿಗೆ ನಾ ಅಭಿಮಾನಿ ನನ್ನದಗೆ ಈ ಮಾರ್ತಾಂಡ ಹೇಳಿದ್ದೆ ಮಾಡ್ತಾನೆ ಮಾಡಿದ್ದೆ ಹೇಳ್ತಾನೆ ಏಯ್! ಲೇ ಸವಿತಾ, ನಿನ್ನ ಮದುವೆಯ ಮುಂಚೆ ನಿನ್ನ ಶೀಲವನ್ನು ಮುಟ್ಟಿದವನು ಈ ಮಾರ್ತಾಂಡ ಮಾತ್ರ. ಲೇ ಚಿನ್ನ, ನೀ ನನ್ನ ಮದುವೆಯಾಗದಿದ್ದರೇನಂತೆ, ಹಣೆ ಬರದಲ್ಲಿ ಇಲ್ಲವಾದರೇನಂತೆ. ಮದುವೆಯಾಗದಿದ್ದರೇನಂತೆ, ಹಣೆ ಬರದಲ್ಲಿ ಇಲ್ಲವಾದರೇನಂತೆ. ಜೊತೆಯಾಗಿ ಇರಬಹುದಲ್ಲವೇ? ನೀ ನನ್ನ ರಾಧೆಯಂತೆ, ನಾ ನಿನ್ನ ಕೃಷ್ಣನಂತೆ. ಏಯ್! ಲೇ ಸವಿತಾ, ನಾನು ಅಂದಿಕೊಂಡಿರುವ ಕಾರ್ಯ ಯಶಸ್ವಿಯಾಯಿತು. ನಿನಗೆ ಬದುಕುವ ಆಸೆ ಇದ್ದರೆ ಸುಳಿಯಾಗೇ ಬದುಕು, ಇಲ್ಲ ನೀನು ಹಾಕೊಂಡು ಸತ್ತು ಹೋಗಲೇ. ಕೊನೆಗೂ ನನ್ನ ಬದುಕನ್ನೇ ಅಂತ್ಯಗೊಳಿಸಿದ್ಯಲ್ಲ. ಹೆಣ್ಣಿಗೆ ಶೀಲವೇ ಶೃಂಗಾರ, ಅಂತ ಶೃಂಗಾರವನ್ನು ಇವತ್ತು ನೀನು ಹಾಳು ಮಾಡಿದೆಯಲ್ಲ. ಇವತ್ತು ನನ್ನ ಬದುಕು ಅಂತ್ಯ, ನನ್ನ ಬದುಕು ಅಂತ್ಯ. ನಿನ್ನಂತ ಪಾಪಿನ ಮಾತ್ರ ನಾನು ಸುಮ್ಮನೆ ಬಿಡ್ಲಾರೆ. ಲೇ ಸವಿತಾ, ಈ ಘಟನೆಯನ್ನು ನಿಮ್ಮ ಮನೆಯಲ್ಲಿ ನಾನೇ ಮಾಡಿದೆನೆಂದು ಹೇಳಿದೆ ನಿಜವಾದರೆ ನಿನ್ನ ಬಾವ, ಅಕ್ಕ ಮತ್ತು ನಿನ್ನ ನರಸಿಂಹಗೆ ತಿಳಿಸಿದರೆ ಅವರನ್ನು ಕೊಂದು ಹಾಕಿ ಬಿಡುವೆ. ಲೇ ಹುಚ್ಚು ಹೆಣ್ಣೆ, ನೀ ಏನಾರ ಹೆಚ್ಚಿಗೆ ಬುದ್ಧಿ ಉಪಯೋಗಿಸಿದರೆ ನಿಮ್ಮೆಲ್ಲರ ಪ್ರಾಣ ಈ ಮಾರ್ತಾಂಡನ ಕೈಯಲ್ಲಿದೆ. ಎಚ್ಚರ! ಲೇ ಚಿನ್ನ, ನಿಮ್ಮಂತ ಸೊಕ್ಕಿನ ಹೆಣ್ಣುಗಳಿಗೆ ಒಂದು ಮಾತು ಹೇಳ್ತೀನಿ ತಿಳ್ಕೋ. ಗಿಡದಾಗ ಎಷ್ಟೇ ಮುಳ್ಳಿದ್ದರೂ ಅರಳಕಬೇಕು. ಮಗದಲ್ಲಿ ಎಷ್ಟೇ ನಗು ತುಂಬಿದರು ಮನಸ್ಸಿನಲ್ಲಿ ನಗು ತುಂಬಿರಲೇಬೇಕ. ಹಂಗ ಗಿಡದಾಗ ಎಷ್ಟೇ ಮುಳ್ಳಿದ್ದರು, ಹೆಣ್ಣಿನಲ್ಲಿ ಎಷ್ಟೇ ಪೊಗರಿದ್ದರು, ಒಂದು ರಾತ್ರಿ ಕಳೆದ ಮೇಲೆ ಒಂದು ಗಂಡಿನ ಜೊತೆ ಮಂಚದ ಮೇಲೆ ಮಲಗಬೇಕ. ಸೌದಾ, ನೀ ನನ್ನ ಫ್ಲವರ್ ಕಣೆ, ಬರ್ತೀನಿ ಚಿನ್ನ, ಗುಡ್ ಬೈ. ಹೇ ದೇವ ಸೋಮೇಶ್ವರ, ನನ್ನ ಬಾಳಿನಲ್ಲಿ
ಎಂಥ ಕೃತ್ಯವನ್ನೇ ಎಸಗಿದೆಯಪ್ಪ. ಬಾಳಿ ಬದುಕಬೇಕಾದ ಈ ನನ್ನ ಜೀವನ ನಾಯಿ ಮುಟ್ಟಿದ ಮಡಿಕೆ ಅಂತ ಐತೆ. ನನ್ನ ಅಕ್ಕ ಭಾವನವರ ಪ್ರಾಣ ಉಳಿಬೇಕಾದ್ರೆ ನಾನೇನಾದ್ರೂ ಒಂದು ಉಪಾಯ ಹುಡುಕಿ ನನ್ನ ಪ್ರಾಣವನ್ನೇ ಕಳೆದುಕೊಳ್ಳಬೇಕು. ಹೌದು, ಈ ನನ್ನ ಕೆಟ್ಟ ಶರೀರವನ್ನು ನನ್ನ ಮಾವನಿಗೆ ವರ್ಪಿಸಬಾರದು. ಹೌದು, ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ. ಸವಿತಾ, ಸವಿತಾ, ಏನು ಮಾಡ್ತಿರುವೆ? ಕುಡಿಯಕ್ಕೆ ನೀರು ತೆಗೆದುಕೊಂಡು ಬಾ ಸವಿತಾ. ಬಾ ಸವಿತಾ, ಬಾ. ತಮ್ಮ ನರಸಿಂಹ, ಎಲ್ಲಿ ಹೋಗಿದ್ದೆಪ್ಪ? ಎಲ್ಲಿ ಸವಿತಾ ಕಾಣ್ತಾ ಇಲ್ಲ? ಅಣ್ಣ, ನಾನು ಹೊರಗಡೆ ಹೋಗಿದ್ದೆ, ಈಗ ತಾನೇ ಬಂದೆ ತಕ್ಷಣ ಸವಿತಾಳನ್ನು ಕರಿಗಿ ಕೂಗಿದೆ, ಮರಳಿ ಉತ್ತರಿಸಿಲ್ಲ. ಎಲ್ಲಿ ಹೊರಗಡೆ ಹೋಗಿದ್ದಾಳೇನೋ ಗೊತ್ತಿಲ್ಲಣ್ಣ. ಅಲ್ಲಪ್ಪ, ನಮಗೆ ಹೇಳಿದೆ ಕೇಳಿದೆ ಹಾಗೆಲ್ಲ ಅವಳು ಹೊರಗಡೆ ಹೋಗೋಳಲ್ಲ, ಒಬ್ಳೇ ಇದ್ದ ಕಾರಣದಿಂದ ಒಳಗಡೆ ಮಲಗಿರ್ಬೋದು. ಸವಿತಾ, ಸವಿತಾ, ಅತ್ತಿಗೆ, ನಾನೇ ಒಳಗಡೆ ಹೋಗಿ ನೋಡಿಕೊಂಡು ಬರುತ್ತೇನೆ. ಒಳ್ಳೆತನಗೆ ಈ ಭೂಮಿಯಲ್ಲಿ ಕಷ್ಟ ಕಟ್ಟಿಟ್ಟ ಬುದ್ಧಿಗನು ಎಲ್ಲವ ತಡೆಯುವ ಶಕ್ತಿ ಒಳ್ಳೆ ಮನಸಾರಿಗಷ್ಟೇ ಕನೋ. ಎಲ್ಲ ನಿಲ್ಲವರು ಹಣವಿರಲು. ಏನಾಯ್ತಮ್ಮ ನಿನಗೆ? ಹೀಗೇಕೆ ಮಾಡಿಕೊಂಡೆ ಎಂಬ ಸವಿತಾ? ಸವಿತಾ, ಇನ್ನು ಬಾಳಿ ಬದುಕಬೇಕಾದ ನನ್ನ ಮುದ್ದಿನ ಸೊಸೆಯಮ್ಮ ನೀನು. ದೇವರೇ, ಇಂಥ ಘಟನೆ ಏಕೆ ತಂದೆಯಪ್ಪ? ನಿನ್ನನ್ನು ಮದುವೆ ಮಾಡಿ ಮುತ್ತೈದೆ ಆಗು ನೋಡುವ ಆಸೆ ವಿಫಲವಾಯಿತು. ನಿನ್ನ ಈ ಸ್ಥಿತಿಗೆ ತಂದವರು ಯಾರಮ್ಮ? ಚಿಕ್ಕ ಮಕ್ಕಳ ಹಾಗೆ ಮನೆ ತುಂಬಾ ಓಡಾಡಿಕೊಂಡಿರ್ತಿದ್ದೆ. ನಿನ್ನ ಇಂಥ ಸ್ಥಿತಿಯಲ್ಲಿ ನೋಡೋದಕ್ಕೆ ನನ್ನಿಂದ ಆಗ್ತಿಲ್ಲಮ್ಮ, ನನ್ನಿಂದ ಆಗ್ತಿಲ್ಲ ಸವಿತಾ. ಸ್ವಾಮಿ, ಸವಿತಾಳ ಯಾರೋ? ಸವಿತಾಳ ಯಾರೋ? ಏನಾಯ್ತು ಅತ್ತಿಗೆ, ಹೇಳು. ಪಾರ್ವತಿ, ಹೌದು, ನಿನ್ನ ಮಾತಿನಲ್ಲಿ ಏನೋ ಒಂದು ವಿಷಯ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಹೌದು ರೀ, ಯಾರೋ ಪಾಪಿಗಳು ಸವಿತಾಳ ಶೀಲನ ಹಾಳು ಮಾಡಿದ್ದಾರೆ. ಅತ್ತಿಗೆ, ಹೇಳುತ್ತಿರುವೆ ನೀವು. ಸತೆಯಾಗಿ ಕೈ ಹಿಡಿಯುವ ಸ್ವೀಕರಿಸ ಸಮಯದಲ್ಲಿ ನನ್ನ ಒಡಲಿಗೆ ಬೆಂಕಿ ಹಚ್ಚಿ ನನ್ನ ಮನದ ತೋತಿನೇ ಹಾರಿ ಹೋಯ್ತು ಅತ್ತಿಗೆ, ಹಾರಿ ಹೋಯ್ತು. ಈ ಕಾರಣ
ಕರ್ತಕ್ಕೆ ಕಾರಕತ್ತಾದವರನ್ನು ಆ ಸೂರ್ಯ ಮಕ್ಕಳು ತುಂಡು ತುಂಡಾಗಿ ಕತ್ತರಿಸಿ ನನ್ನ ಮನಸ್ಸಿಗೆ ಶಾಂತಿ ಮಾಡ್ಕೊಳ್ಳಿಕ್ಕಂದ್ರೆ ನಾನು ಕನಸಿನಲ್ಲಿ ಕೆಟ್ಟದ ಬಯಸಿದವನಲ್ಲ. ಈ ರೈತನ ಬಾಳಿಗೆ ಬೆಂಕಿ ಹಚ್ಚಿ ಮೋಜು ನೋಡುತ್ತಿದ್ದಾನೆ ಆ ದೇವರು. ಸವಿತಾ, ನನ್ನ ಕೈಯಲ್ಲಿ ಎತ್ತಿ ಆಡಿದ ನಿನ್ನನ್ನು ಸ್ಮಶಾನದ ಕಡೆ ಹೊತ್ತಿಕೊಂಡು ಹೋಗುವಂತ ಇದೇ ನನ್ನ ಪರಿಸ್ಥಿತಿ. ಸವಿತಾ, ಸಮಾಧಾನ ಮಾಡಿಕೊಳ್ಳಿ. ಅದೃಷ್ಟ ಯಾರು ಅಂತ ಆದಷ್ಟು ಬೇಗ ಪತ್ತೆ ಹಚ್ಚೋಣ. ಬನ್ನಿ, ಮೊದಲು ಮುಂದಿನ ಕಾರ್ಯ ಮಾಡೋಣ. ಬನ್ನಿ. ಆಯ್ತು ಅತ್ತಿಗೆ, ಆಯ್ತು. ಕುಣಿಸವನು ಅಲ್ಲಿ ಕುಂತವನು ಮ್ಯಾಗೆ, ಕುಣಿಯವರು ನಾವು ನಿಂತ್ಕೊಂಡ್ರೆ ಹಾಗೆ, ನಡೆದಂಗೆ ಎಲ್ಲ ನಡೆದೋದ್ರೆ ಮೂಗೆ, ಕದಿಯಾರು ಇಲ್ಲಿ ಹೊನಗೇನು ತಂದೆ ವಿಧಿಯ. ನಮ್ಮ ಮಾವನದ ಯಲ್ಲಪ್ಪ ಪೂಜಾರಿ ಅವರು ಶಂಕರ ಶಿವಶಂಕರ ಶಂಕರ ಶಿವಶಂಕರ ನೀನು ಹುಚ್ಚನ್ನು ಗುಂಡರೋ, ನೀನು ಹುಚ್ಚನ್ನು ಗುಂಡರೋ, ನಿನ್ನ ಮುಂದೆ ಎಂದು ಬಂದ ಕಣ್ಣನ್ನ you come today, answer happy. Hey, you come tomorrow, not today. ಸೇಡು ಸೇಡುಗಾಗಿ ನಡೆಯಿತು ಮಹಾಭಾರತ. ಸೇಡಿಗಾಗಿ ನಡೆಯಿತು ಕುರುಕ್ಷೇತ್ರ. ಸೇಡಿಗಾಗಿ ನಡೆಯಿತು ರಾಮಾಯಣ. ಲೇ ಗೌಡ, ಸೇಡಿಗಾಗಿ ನಡೆಯಲಿ ನನ್ನ ನಿನ್ನ ಮಹಾಯುದ್ಧ. ಲೇ ಗೌಡ, ನಿಮ್ಮಂತ ದುಷ್ಟರ ವಿರುದ್ಧ ಎದೆ ತಟ್ಟಿರನ ರಂಗದಲ್ಲಿ ಹೋರಾಡಲು ಸದಾ ಸಿದ್ಧನಿದ್ದಾನೆ ಈ ರಣಧೀರ ಕಂಠೀರುವ ವಿಷ್ಣು ದಾದ.
ಈ ನಿನ್ನ ಅರಮನೆಗೆ ಕಾಲಿಟ್ಟಿದ್ದಾನೆ ಈ ಕಾಲಭೈರವ ಅಧರ್ಮ ಎಂಬ ಅಂತರಕ್ಷೆಯಲ್ಲಿ ತೇಲಾಡುವಂತ ನಿಮ್ಮತ್ತ ನಯವಂಚಕರಿಗೆ ನರಹಂತಕ ಈ ವಿಷ್ಣು ದಾದ ಸಕಲ ಕಾರ್ಯಕ್ಕೂ ನಾನೇ ಎಂದು ಸಾರಿ ಸಾರಿ ಹೇಳುವ ನಿನ್ನ ಸಾವಿನ ಬಾಗಿಲೆ ಕಳಿಸುವುದೇ ನನ್ನ ಕೆಲಸ. ಈ ಗಂಡು ಮೆಟ್ಟಿದ ನಾಡಿನಲ್ಲಿ ಕೊಡುಗಿನಂತೆ ಆರ್ಭಟಿಸಿ ಸಿಡಿಲಿನಂತೆ ಪ್ರಕಾಶಮಾನವಾಗಿ ಹೊಳೆದರೆ ಮಾತ್ರ ಬೆಲೆ. ಮಿಸ್ಟರ್ ವಿಕ್ರಾಂತ್ ಗೌಡ, ಮಿಸ್ಟರ್ ವಿಕ್ರಾಂತ್ ಗೌಡ, ಈ ವಿಕ್ರಾಂತ್ ಗೌಡನ್ ಮುಂದೆ ಬಂದ ತಲೆ ತಗ್ಗಿಸಿ ಮಾತನಾಡಿದರೆ ತಲೆ ಕಾಯ್ತಾನ. ಅದನ್ನು ಬಿಟ್ಟು ನನ್ನ ಹೆದರುಗಳೇ ಬಂದು ತಲೆ ಎತ್ತಿ ಮಾತನಾಡಿದ್ರೆ ತಲೆನೇ ತೆಗೆದು ಬಿಡ್ತಾನ. ವೆಲ್ಕಮ್ ವಿಷ್ಣು ದಾದಾ, ವೆಲ್ಕಮ್. ನನ್ನ ಅರಮನೆಗೆ ಸ್ವಾಗತ ಸುಸ್ವಾಗತ. ನನ್ನ ಅರಮನೆಗೆ ಕರೆಯದೆ ಬಂದಿದ್ದೀರಾ ಅಂದರೆ ಏನಾಯಿತು ನಾ ಕೊಟ್ಟ ಕಾರ್ಯ? ಟೆನ್ಷನ್ ಆಗಬೇಡ ಗೌಡ, ಟೆನ್ಷನ್ ಆಗಬೇಡ. ನಾನು ಮುಂದಿಟ್ಟ ಹೆಜ್ಜೆ ಯಾವತ್ತಿಗೂ ಹಿಂದಿಟ್ಟವನಲ್ಲ. ಆ ಇನ್ಸ್ಪೆಕ್ಟರ್ ಶಕ್ತಿ ಪ್ರಸಾದನನ್ನು ಕೊಂದು ಅವನಲ್ಲಿರೋ ಫೈಲ್ಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಇನ್ನು ನೀನು ನಿಶ್ಚಿಂತೆಯಿಂದ ಬದುಕಬಹುದು. ತೆಗೆದುಕೋ ಫೈಲ್ಸ್ಗಳು, ಸರಿಯಾಗಿದೆಯಾ ಅಂತ ಚೆಕ್ ಮಾಡಿಕೋ. ಚೆನ್ನಾಗಿದೆ ವಿಷ್ಣು ದಾದಾ, ಚೆನ್ನಾಗಿದೆ. ಇನ್ನು ಮುಂದೆ ಈ ಊರಿನಲ್ಲಿ ಯಾರ ಭಯವಿಲ್ಲದೆ ಹುಲಿಯಾಗಿ ಬದುಕುತ್ತೇನೆ. ಹುಲಿ ಹುಲಿಯಂತೆ ಮೆರವೆಯೋ ಮಗನೇ. ನನ್ನ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ಕೆಂಡಾಮಂಡಲವಾಗಿ ಹೊತ್ತಿ ಉರಿಯುತ್ತಿರುವಾಗ ನೀನು ಹುಲಿಯಂತೆ ಮೆರುವುದನ್ನು ನಾನು ನೋಡಬೇಕೆ? ಅದಂದಿಗೂ ಸಾಧ್ಯವಿಲ್ಲ. ನಾನು ನೋಡಬೇಕಾಗಿರುವುದು ನಿನ್ನ ಮರಣ ಮೃದಂಗ ಮಾತ್ರ. ನಿಮ್ಮಂತ ವಂಚಕರಿಗೆ ಸಿಡಿದೆದ್ದು ನಿಂತಿದ್ದಾನೆ ಈ ಉಗ್ರ ಪ್ರತಾಪ. ಈ ಹಠ ತೊಟ್ಟ ಚಕ್ರವರ್ತಿ ಮಾಡಬೇಕಾದ ಕೆಲಸ ತುಂಬಾನೇ ಇದೆ. ಹಂತ ಹಂತವಾಗಿ
ಸಾಧಿಸಲೇಬೇಕು. ವಿಷ್ಣು ದಾದ ಏನೋ ವಿಚಾರ ಮಾಡಿದಂತೆ ಕಾಣುತ್ತದೆ. ಏನಿಲ್ಲ ಗೌಡ್ರೆ, ಈ ಕೋಟೆ ನಾಡಿನಲ್ಲಿ ಕೊಪ್ಪಿದ ಜನರುಂಡ ಕತ್ತರಿಸುವುದೇ ನನ್ನ ಕೆಲಸ. ಅಂಥದ್ರಲ್ಲಿ ನಿಮ್ಮಂತ ಒಳ್ಳೆ ವ್ಯಕ್ತಿ ಜೊತೆ ಕೆಲಸ ಮಾಡ್ತಾ ಇದ್ದಲ್ಲ, ಅದು ನನ್ನ ಪುಣ್ಯ ಅನ್ಕೊಂಡೆ ಅಷ್ಟೇ. ವಿಷ್ಣು ದಾದ, ನೀನು ನನ್ನ ಗೆಳೆಯನಾಗಿ ಸಿಕ್ಕಿರುವುದು ನನ್ನ ಪೂರ್ವ ಜನ್ಮದ ಪುಣ್ಯ. ನೀನು ನನ್ನ ಜೊತೆ ಇದ್ದರೆ ಇಡೀ ಭೂಮಂಡಲವನ್ನೇ ಗಡಗಡನೆ ನಾಡಿಗಿಸುವ ತಾಕತ್ತು ಈ ಜೋಡಿ ಹುಲಿಗಳಿಗಿವೆ. ಏಯ್! ಈ ರೌಡಿ ರಾಜ್ಯಕ್ಕೆ ರಣಧೀರ ಕಾಲಿಟ್ಟರೆ ಎಲ್ಲವೂ ಭಸ್ಮವಾಗಲೇಬೇಕು. ಹಸಿ ದೇಹದ ಬಿಸಿ ರಕ್ತವನ್ನು ಹಣೆಗೆ ತಿಲಕದಂತೆ ಹಚ್ಚಿ ದುಷ್ಕರ್ಮಿಗಳ ರುಂಡದಿಂದ ಆರತಿ ಮಾಡಿಸಿಕೊಂಡಾಗಲೇ ನನ್ನ ಮನಸ್ಸಿಗೆ ಶಾಂತಿ. ದಾದಾ, ನೀವು ಅಂದರೆ ನಾಳೆಯೇ ಬಿಸ್ನೆಸ್ ಸ್ಟಾರ್ಟ್ ಮಾಡುತ್ತೇನೆ. ಈ ಮೋಸದ ದುನಿಯಾದಲ್ಲಿ ಮೋಸ ಮಾಡಿ ನಮಗೆ ಸಾಕಾಗುವಷ್ಟು ಹಣ ಗಳಿಸಬಹುದು. ಈ ಮೋಸದ ದುನಿಯಾದಲ್ಲಿ ಮೋಸ ಮಾಡಿ ನಮಗೆ ಸಾಕಾಗುವಷ್ಟು ಹಣ ಗಳಿಸಬಹುದು. ಈ ಒಂದು ಯುದ್ಧ ನಡೆಯಬೇಕಾದರೆ ರಾಜ ಮಹಾರಾಜರು ಎಷ್ಟು ಮುಖ್ಯವೋ, ಈ ನಾಟಕದಲ್ಲಿ ನಮ್ಮಂತ ಖಳನಾಯಕರು ಅಷ್ಟೇ ಮುಖ್ಯ. ನೀವು ಅಂದರೆ ನಾಳೆಯೇ ಬಿಸ್ನೆಸ್ ಸ್ಟಾರ್ಟ್. ಓಕೆ, ಹಾಗೆ ಆಗಲಿ. ಹೇಗಿದೆ ನಿನ್ನ ಮಾರುಕಟ್ಟೆ ಬಿಸಿನೆಸ್? ದಾದಾ, ತುಂಬಾ ಚೆನ್ನಾಗಿ ನಡೆಯುತ್ತಿದೆ. ಆ ಬಡ ರೈತರು ಬೆಳೆದ ಬೆಳೆಯನ್ನು ಕಡಿಮೆ ಬೆಲೆಗೆ ತೆಗೆದುಕೊಂಡು ಹೆಚ್ಚಿನ ಬೆಲೆಗೆ ಬೇರೆ ರಾಜ್ಯಕ್ಕೆ ಮಾರಿದರೆ ನಮ್ಮನ್ನು ಕೇಳುವರು ಯಾರು ಇಲ್ಲ. ಈ ರೈತರಿಗೆ ಮೋಸ ಮಾಡಿದರೆ ಈ ಸಮಾಜದಲ್ಲಿ ಕೇಳುವರು ಯಾರೂ ಇಲ್ಲ. ಐ! ಸಾವುಕಾರ, ನಮ್ಮ ಗೌಡ್ರು ರೈತರಿಗೆ ರೊಕ್ಕ ಕೊಟ್ಟು ಅವ್ರು ಹೊಲ ಮನಿ ಬರ್ಸ್ಕೊಂಡಾರ್ರಿ. ಅಷ್ಟೇ ಯಾಕ್ರಿ ರೈತರ ಬೀದಿ ತಳ್ಳಕ ನಮ್ಮ ಗೌಡ್ರಿ. ಒಳ್ಳೆ ಕೆಲಸನೇ ಮಾಡ್ತಾ ಇದ್ದೀರಾ. ನಿಮ್ಮಂತವ್ರು ಇನ್ನಷ್ಟು ಜನ ಬೇಕು ಬೇಟೆಯಾಡುವುದಕ್ಕೆ. ಮಾವ, ನಾನು ಅಂದುಕೊಂಡಿರುವ ಕಾರ್ಯ ಯಶಸ್ವಿಯಾಯಿತು. ಇನ್ನು ನನ್ನ ಮನಕ್ಕೆ ಸಂತೋಷವಾಗಿದೆ. ಮಾರ್ತಾಂಡ ತುಂಬಾ ಖುಷಿಯಲ್ಲಿರುವಂತೆ ಕಾಣುತ್ತಿದೆ. ಯಾವುದಾದರೂ ಹಕ್ಕಿಗೆ ಗಾಳ ಹಾಕಿದಂತೆ ಕಾಣುತ್ತದೆ. ಹೌದು ಮಾವ, ಹೌದು. ಶೃಂಗಾರದಿಂದ ಮೆರುತ್ತಿರುವ ಆ ಸವಿತಾಳನ್ನು ನನ್ನ ತೋಳ ತೆಕ್ಕೆಯಲ್ಲಿ ಹಬ್ಬಿ ಅವಳ ಸುಂದರವಾದ ದೇಹವನ್ನು ಸವಿದು ಬಂದೆ ಮಾವ. ನನ್ನ ಮನಕ್ಕೆ
ಶಾಂತಿ ಸಿಕ್ಕಿತು. ಮಾರ್ತಾಂಡ, ಇಂಥ ಕೆಲಸವನ್ನು ಬೇಕಾದಷ್ಟು ಮಾಡ, ಡೋಂಟ್ ಕೇರ್. ಆದರೂ ಯಾರಿಗೆ ಗೊತ್ತಾಗದಂತೆ ಮಾಡು, ಅಷ್ಟೇ ನಾನು ನಿನಗೆ ಹೇಳುವುದು. ಡೋಂಟ್ ವರಿ ಬಾಬಾ, ಅದನ್ನು ಚಿಂತೆ ಬಿಡಿ. ಹೌದು, ಇವರ್ಯಾರು? ಇವರು ವಿಷ್ಣು ದಾದ ಅಂತ ಮೊದಲು ಹೇಳಿದ್ನೆಲ್ಲ ನಿನಗೆ. ಅವರೇ ನನ್ನ ಸ್ನೇಹಿತ, ಇವರೇ ವಿಷ್ಣು ದಾದ, ರೌಡಿ ರಾಜ. ಓ ವಿಷ್ಣು ದಾದಾ, ವೆಲ್ಕಮ್ ವಿಷ್ಣು ದಾದಾ, ವೆಲ್ಕಮ್. ಇನ್ನು ಮುಂದೆ ನಾವೆಲ್ಲ ಒಂದೇ. ನೇರನ ಹೇಳಿ ನನ್ನ ಮಗನೇ, ಅವನೆಯ ಶೀಲವನ್ನು ಹಾಳು ಮಾಡಿ ನೀನು ಇಲ್ಲಿ ಸಂತೋಷದಿಂದ ಇರುತ್ತಿರೆಯೋ ಮಗನೇ? ಮುಂದೆ ಇದೆ ನಿನಗೆ ಮಾರಿ ಹಬ್ಬ. ಓಕೆ, ನಾವೆಲ್ಲ ಒಂದೇ. ಡ್ಯಾಡಿ ಡ್ಯಾಡಿ ಏನ್ ಮಾಡ್ತಾ ಇದ್ರ? ಏನಿಲ್ಲಮ್ಮ, ಬಿಸ್ನೆಸ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೆ. ನೋಡಿ ಡ್ಯಾಡಿ, ಹಳೆ ಕಾರ್ನಲ್ಲಿ ಓಡಾಡಿ ನನಗದು ತುಂಬಾ ಬೇಸರವಾಗಿದೆ. ಅದಕ್ಕೆ ಇವತ್ತು ಹೊಸ ಕಾರ್ ತೆಗೆದುಕೊಳ್ಬೇಕು ಅಂತ ಮಾಡಿದ್ದೇನೆ. ಸುಖದ ಸಂಪತ್ತಿಗೆ ಸೋಪಾನದಲ್ಲಿ ಬೆಳೆದ ನನ್ನ ಮುದ್ದಿನ ಮಗಳು ನೀನು. ತಗೋ, ನಿನಗೆ ಬೇಕಾದಂತ ಕಾರನ್ನು ತಗೋ, ಹಿಂದೆ ಹೋಗಿ. ಡ್ಯಾಡಿ, ನೀವು ನನ್ನ ಮುದ್ದಿನ ಡ್ಯಾಡಿ. ನೋಡಿ, ಇವತ್ತೇ ಹೊಸ ಕಾರ್ ತೆಗೆದುಕೊಂಡು ಒಂದ್ ರೌಂಡ್ ಸುತ್ತಾಡ್ಕೊಂಡು ಬರ್ತೀನಿ, ಓಕೆನಾ? ಹೌದಾ? ಹೋಗುವಾಗ ವಿಷ್ಣುದಾದನನ್ನು ಕರೆದುಕೊಂಡು ಹೋಗು, ಅವನಿಗೆ ಎಲ್ಲಾ ಮಾಹಿತಿ ಇದೆ. ಬೇಡ ಡ್ಯಾಡಿ, ಯಾರ ಅವಶ್ಯಕತೆ ನನಗೇನಿಲ್ಲ, ನನಗೆಲ್ಲ ಗೊತ್ತು. ನಾನೇನು ಅನ್ಎಜುಕೇಟೆಡ್ ಅಲ್ಲ. ಹಾಗಾದರೆ ನಮ್ಮ ಮನೆಯ ಕೆಲಸದಾಳು ಸಂಘವನ್ನು ಕರೆದುಕೊಂಡು ಹೋಗು, ಅವನಿಗೆಲ್ಲ ಗೊತ್ತಿದೆ. ಸಂಗ್ಯಾ, ಲೇ ಸಂಗ್ಯಾ. ಹೇಳಿ ಗೌಡ್ರೆ. ನನ್ನ ಮಗಳು ಸಿಟಿಗೆ ಹೋಗಬೇಕಂತೆ, ಅವಳನ್ನು ಕ್ಷೇಮವಾಗಿ ಕರೆದುಕೊಂಡು ಬಾ. ಆಯ್ತು ರೀ ಗೌಡ್ರ, ಕರ್ಕೊಂಡು ಹೋಗಿ ಬರ್ತೀನಿ ರೀ. ಬರುವಾಗ ಮತ್ತು ಗಾದಿಕೆರೆ ಕ್ರಾಸ್ನ್ಯಾಗ ಒಂದು ಎಗ್ ರೈಸ್ ತಿಂದ ಬರ್ತೀವ್ರಿ. ಡ್ಯಾಡಿ, ನಮ್ಮ ಜೊತೆ ನೀವು ಬಂದಿದ್ರೆ ಚೆನ್ನಾಗಿರ್ತಿತ್ತು. ಏನಿಲ್ಲಮ್ಮ, ನನಗೆ ತುಂಬಾ ಕೆಲಸವಿದೆ. ನನ್ನಿಷ್ಟವೇ ನಿನ್ನಿಷ್ಟ, ನಿನ್ನಿಷ್ಟವೇ ನನ್ನಿಷ್ಟವಿದಂತೆ. ಹೋಗಿ ತೆಗೆದುಕೊಂಡು ಬಾ ಮಗಳೇ. ಆಗ್ಲಿ ಡ್ಯಾಡಿ, ನಾನೇನು ಬರ್ತೀನಿ. ಮಾವ, ನಾನು ಐಶ್ವರ್ಯಳನ್ನು ತುಂಬಾ ಪ್ರೀತಿ ಮಾಡುತ್ತಿದ್ದೇನೆ, ಆದರೆ ಅವಳು ನನ್ನ ತ್ರೀಸ ನೋಡ್ತಾ ಇಲ್ಲ. ಹೀಗಾದರೆ ಹೇಗೆ ಮಾವ? ನನ್ನ ಮಗಳು ಇನ್ನೂ ಚಿಕ್ಕವಳು, ಅವಳನ್ನು ನಿನಗೆ ಕೊಟ್ಟು ಮದುವೆ ಮಾಡುತ್ತೇನೆ, ಚಿಂತೆ ಮಾಡಬೇಡ. ಹಾಗಾದರೆ ನಮ್ಮಿಬ್ಬರ ಮದುವೆ ವಿಷಯ ಆದಷ್ಟು ಬೇಗ ಮಾಡುತ್ತೇನೆ ಮಾರ್ತಾಂಡ. ವೇಟ್ ಅಂಡ್ ಸಿ. ಪರಮೇಶ, ಇದೇ ಖುಷಿಯಲ್ಲಿ ಪಾರ್ಟಿ ಮಾಡೋಣ. ಹೀಗೆ ಹೋಗಿ ಕ್ಲಬ್ ಡ್ಯಾನ್ಸರ್ ಅನ್ನು ತೆಗೆದುಕೊಂಡು ಬಾ, ಹಾಗೆ ಮದ್ಯವನ್ನು ತೆಗೆದುಕೊಂಡು ಬಾ. ಗೌಡ್ರ ಹಿಂಗ್ ಹೋಗಿ ಹಿಂಗ್ ಬಂದ ಬಿಡ್ತೀನಿ ನೋಡ್ರಿ ಗೌಡ್ರ.